ಅಲ್ಲಿ ಕೂತ್ಕೊಂಡ ಮೇಲೆ ಇದೊಂದು ಶಾಲ್ ಹಾಕ್ರಿ, ಹಾಳಿ ಹಾಕು ಬಂದ್ರೆ ಎಲ್ಲರಿಗೆ ಹಾಳಿ ಹಾಕ್ರೆ ನನ್ನ ಬಿಟ್ರೆ ಹೊಯ್ ಹಾಳಿ ಅಂದೆ. ಇತ್ತಲೆ ಅಂದ್ರೆ ಕಡಿ ಅಲ್ಲ ಮರ್ರೆ ಬೋಳು ಮಂಡಿ. ಅದ್ರ ಮೇಲೆ ಇಲ್ಲ ನನ್ನ ತಮಾಷೆಗೆ ಹೇಳಿದೆ, ನಂಗೂ ಹಾಳಿ ಕೊಟ್ರು. ಯಾಕಂದ್ರೆ ಹಾಳಿ ಹಿಂಗೆ ಚುಂಪಳು ಚುಂಪಳು ಹಿಡಿದಿತ್ತು ನಮ್ಮ ಮಂಡಿಂಗ್ ಅಂತ ಇಲ್ಲ. ನಾನು ಪಿಕ್ಚರ್ ಕಮ್ ಕೊಯ್ದಿ, ಪಿಕ್ಚರ್ ಕಮ್ ಕೊಯ್ದು ಮುಂದೆ ಕೂಕೊಂಡಿದ್ವಿ. ಇವರು ಆಗಳಿಕೆ ಕಿಲಾಡಿ, ನಂಗೆ ಗೊತ್ತಿಲ್ಲ ಮನು ಹಂದಡಿ ಅಂದು ಗೊತ್ತಿಲ್ಲ ಎಂಥದ್ದು ಗೊತ್ತಿಲ್ಲ. ಪಿಕ್ಚರಿಗೆ ಬಂದಿರು ಅಲ್ಲಿ ಫ್ರೆಂಡ್ಸ್ ಯಾರು ಹೇಳ್ರು, ಮನು ಏ ಮನು ನೀ ಚಾಲೆಂಜಿಂಗ್ ಗೆಲ್ಲೋನಲ್ದ, ಮುಂದೊಂದು ಬೋಳು ಮಂಡಿ ಜನ ಇತ್ತಲ್ಲ. ಹೌದು, ನೀನು ಹೊಡೆದ್ರೆ 1,000 ರೂಪಾಯಿ. ಮನು ಹಂದಡಿಯರು, ಹೌದಾ 1,000 ಗ್ಯಾರಂಟಿಯ? ಪಾ ಹೊಟ್ಟೆ ನನ್ನ ಕೆಪ್ಪಿ ಮೇಲೆ ಒಂದು ಕೊಟ್ಟು ನನಗೆ ಬೋಳಿ ಬಿಪ್ಪ. ಹಾಂ ಎಂತ ಇವ್ರೆ ಕಂಡಿ ಲಕ್ಷ್ಮಣ ಅಲ್ದ ಅಲ್ಲ ಲಕ್ಷ್ಮಣ ಅಲ್ಲ, ಸಾರಿ ಸಾರಿ ನೋಡಿ ಸಾರಿ ನನಗೆ ಒಬ್ರು ಸಾರಿ ಒಬ್ರು ಲಕ್ಷ್ಮಣ ಅಂದ್ರೆ ಸಾರಿ ಸಾರಿ. ಹಾಂ ಆಯ್ತಂದು ಉರುದ್ ನಂಗೆ ಆಯ್ತಾಯ್ತಾಯ್ತು. ನನ್ನ ಅಬ್ಬಿ ಹೆರೂಕು ಹೆತ್ತಾಳು ಹೆತ್ತಾಳು ಮಗು ಗಂಡು ಅಂದ ಹೇಳು ಶಬ್ದ ನಂಗೆ ಅಂತೇನೋ ಅದಕ್ಕೊಂದು ಅಪ್ರ ಕನ್ನಡ ಶಬ್ದವೇ ಮಗು ಗಂಡು. ಅಲ್ಲಿಗೆ ಉಸಿರು ಕೊಡ್ತು ಬೆಳೀತಾ ಬೆಳೀತಾ ಹೆಸರು ಕೊಡ್ತು. ಆ ಹೆಸರು ಬಹುಶಃ ಇಂಥ ದೊಡ್ಡ ಒಂದು ಸಭೆಯಂಗೆ ಇಷ್ಟು ದೊಡ್ಡ ಗಣ್ಯ ವ್ಯಕ್ತಿಗಳ ಮಧ್ಯ ನಾನು ಕೂಡ ಒಬ್ಬ ಕೂತ್ಕೊಳ್ಕೊನ್ನೋ ಒಂದು ಸಾಧನೆ ಸಾಧಿಸ್ತ ಬಬ್ಕೊಯ್ ನನ್ನನ್ನು ಗುರುತಿಸಿ ಇಲ್ಲಿ ಕರ್ಕೊಬಂತು. ನನ್ನ ಬೆಳೆಸಿದ್ರಲ್ಲಿ ನೀವು ಅಥವಾ ನಿಮ್ಮ ಮನೆಯವರು ನಿಮ್ಮ ಕುಟುಂಬಿಕರು, ಯಾಕಂದ್ರೆ ನಾನು ಕುಂದಾಪುರ ಕನ್ನಡದ ನಾಟಕ ಮಾಡ್ತಿದ್ದದ್ದು. ಗೆಂಡದಂಗೂ ನಮ್ಮ ನಾಟಕ, ನಾಗಮಂಡಲದಂಗೂ ನಮ್ಮ ನಾಟಕ, ವಾರ್ಷಿಕೋತ್ಸವದಗೂ ನಮ್ಮ ನಾಟಕ. ಜಯಪ್ರಕಾಶ್ ಅಗಡಿ ಸರ್ ಹೇಳ್ರು, ಹಿಂಗಾರು ಹೆಂಗೆ ಎಲ್ಕೊಂಡ್ರು ಹಿಂಗೆ ಗಂಡಿನ ಕಡಿಯರು ಕಡಿಕೇನ್ರಿ ಕತಿ ಹಿಂಗೆ ಕಿತಾಪತಿ ಕಿಟ್ಟ ಇದೆಲ್ಲ ನಮ್ಮ ನಾಟಕ. ನೀವು ಇಲ್ಲಿ ಬೆಂಗಳೂರಿಗೆ ಇದ್ದರೂ ಸಮೇತ ನಿಮ್ಮ ಮನೆಯವರಲ್ಲೆಲ್ಲ ನಾಟಕ ಕಂಡು ನಮ್ಮ ವೇದಿಕೆ ಮುಂದೆ ಕೈ ತಟ್ಟಿರಲ್ಲ, ಅದೇ ನಮ್ಮನ್ನು ಆಶೀರ್ವಾದ ರೂಪದಂಗೆ ನಮಗೆ ಆಶೀರ್ವದಿಸಿ ಹರಿಸಿ ನಮ್ಮನ್ನು ಇಲ್ಲಿ ತನಕ ಬೆಳೆಸಿತ್ತು. ನೀವೆಲ್ಲರೂ ಕೂಡ ಇದಕ್ಕೆ ಕಾರಣವೇ. ಹಾಗಂದು ಹೇಳ್ತೀವಿ ಮತ್ತೆ ನಾಟಕ ಮಾಡೋದಿ ನಮ್ಗೆ ಹೇಳ್ತಿದ್ರೆ ಮನೆಗೆಲ್ಲ ಆಚಿತ್ನವ್ರು ಚೇಟ ತಕ ಹೋತ್ತು ನಾಟಕ ಪೇಂಟಿ ಬೆಡ್ಕಿ ಗಂಟತಕ ಹೋಯ್ತದೆ ಮನೆ ಸಮ ಉಂಬಕ್ಕೆ ಕೂಳಿತ್ತು ಏನಲ್ಲೋ ಹೋಗಿ ನಾಟಕ ಮಾಡುವುದು ಮೊರ್ಲು ಅಂತಿದ್ದೀರು. ನಾವು ಅದನ್ನು ಕೆಮ್ಮಿ ಹಾಕಂತಿರಲಿಲ್ಲ, ನಮ್ಮ ನಾಟಕವೇ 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 ಮತ್ತೆ ಕೇಳೋದು ಆಗ ಹೋಗ ಹೊತ್ಕ ಟೆಂಪ ಹೊತ್ಕ ಆಗ ಅಯ್ಯ ಅಂತಿದ್ದೀರು. ನಾಟಕ ಆಡಿ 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 ನಂಗೆ ಗೊತ್ತಿಲ್ಲ ಅದು ಹಿಂಗೆ ಹಿಂಗೆ ಆಯ್ಕೊಂಡು ಗೊತ್ತಿರಲಿಲ್ಲ. ಹೊತ್ತ ಹೊತ್ತಲ್ಲಿ ನಾಟಕ ಲೈಕತ್ತಿತ್ತು, ಡಿಮಾಂಡ್ ಬಂತು. ನಿಮಗೆ ಗೊತ್ತಿದ್ದ ಕೆಲವು ಸಿನಿಮಾದಂಗೂ ಆ್ಯಕ್ಟ್ ಮಾಡಿದಿ, ಸೀರಿಯಲ್ಲಂಗೂ ಮಾಡಿದಿ. ಈಗ ನಮ್ಮನ್ನು ಯಾರು ಹೇಳಿಸ್ಕ ನೆಗಡ್ತಿದ್ದೀರೋ ಅಲ್ಕೆ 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 ನಾಟಕ ತಕ ಹೊತ್ತು ಅವ್ರು ಹೇಳ್ತಾರೆ, ರಘು ನಮ್ಮನೆ ಗಂಡು ಗಂಡಿತ್ತು ಮಾರೆ ಸೇರ್ಸ್ಕೊಂಬಾತ ಅಂದೇಳಿ. ನಾಟಕದ ಎಲ್ಲಿ ಸೇರ್ಸಕ್ಕೆ ಮಾರ್ರೆ, ಆಸ್ಪತ್ರೆಗೆ ಕೇಂಬುದು ನಾನು. ಆಯ್ತಾ, ಮತ್ತು ಇನ್ನೊಂದು ವಿಷಯ ಅಂತ ಹೇಳ್ಕಂದ್ರೆ ನಾನು ಬಪ್ಪಗೂ ವೇದಿಕೆ ಹತ್ಕೋಬೇಕೂ ಜಯಪ್ರಕಾಶ್ ಅಗಡಿಯವರು ನನ್ನ ಕಂಡ್ರು, ನಾನು ಅದೇ ನಿಮ್ಮ ಕಂಡು ನೀವು ಎರ್ಕಿದ್ದಿತ್ತಲ್ಲೇ ನಂದಡಿ. ಮತ್ತೊಂದು ಮಾತು ಆಗಲೂ ಅವ್ರ ಸಬ್ ಅವ್ರು ಭಾಷಣದಾಗೂ ಹೇಳ್ರು, ನಾವು ಫಸ್ಟ್ ಕಂಡದ್ದು ಕುಂದಾಪುರದ ಕನ್ನಡ ನಾಟಕ ನಿಮ್ಮದೇ ಅಂದೇಳಿ ನಿಜವಾಗಿ ಹೌದು. ಥ್ಯಾಂಕ್ ಯು ಸರ್. ಇಲ್ಲಿ ಕುಂದಾಪುರ ಕನ್ನಡ ನಾಟಕ ಮಾಡುವಂತ ನಾವು ರವೀಂದ್ರ ಕಲಾಕ್ಷೇತ್ರದಂಗೆ ಆಗಳಿಗೆ ಕನ್ನಡ ಸಂಸ್ಕೃತಿ ಇಲಾಖೆಯ ಮಂತ್ರಿಯಾಗಿದ್ದವರು ರಾಣಿ ಸತೀಶ್ ಅವರು ಯಾರು ಆಗಿದ್ದೀರು. ನಮಗೆ ಹಾಲ್ ಸಿಕ್ಕಲಿಲ್ಲ ಕಲಾಕ್ಷೇತ್ರದಂಗೆ, ನಾವು ಕೇಂತು ಕುಂದಾಪುರ ನಾಟಕ ಟೋಪಿದ್ದ ನಾಟಕ ಮಾಡ್ಕಂಗಂದೇಳಿ ನಾವು ಹೆಗ್ಡೇರ್ ಹತ್ರ ಬಂದು ಹೇಳ್ದು ಸರ್ ಹಿಂಗೆ ಹಿಂಗೆ ಅಂದೇಳಿ. ಹೌದಾ ಅಂದೇಳಿ ಇವರು ಯಾರಿಗೋ ಫೋನ್ ಮಾಡ್ರು, ಇವ್ರದ್ದು ವಾಯ್ಸ್ ಚಂದ ಅಲ್ಲ ಗಡು ಚಂದ ವಾಯ್ಸ್ ಅವ್ರದ್ದು, ಅವ್ರ ಸ್ವರಕ್ಕೆ ನಾ ಇವತ್ತು ಖುಷಿ. ಸುದೀಪ್ ನೆನಪಾಗ್ಬೋದು ನನಗೆ, ಯಾರಿಗೋ ಫೋನ್ ಮಾಡ್ರು. ಫೋನ್ ಮಾಡೋಕ್ಕೆ ನಮ್ಮ ಫೋನಿಗೆ ಫೋನ್ ಬಂತು, ಇಲ್ಲ ನಿಮ್ಗೆ ಇಂಥ ಡೇಟಿಗೆ ಕೊಡೋದು ತಂದೇಳಿ. ಆಮೇಲೆ ನಮ್ಮ ಇಡೀ ತಂಡವನ್ನು ಶಾಸಕರ ಭವನದಂಗೆ ಉಪಚರಿಸಿ ಕುಂದಾಪುರ ಕನ್ನಡದ ನಮ್ಮ ಇಡೀ ನಾಟಕ ತಂಡಕ್ಕೆ ಅವರೇ ಊಟ ಉಪಚಾರ ಕೊಟ್ಟು ನಾವಲ್ಲೇ ಸ್ಟೇ ಆಗಿ ಇಷ್ಟು ಹೆಲ್ಪ್ ಮಾಡಿದ್ರು. ನಮ್ಮನ್ನು ಬೆಳೆಸದ ಇಲ್ಲಿ ಬಂದಗಳಿ ಕೈ ಹಿಡಿದವರೇ ಜಯಪ್ರಕಾಶ್ ಅಗಡಿಯವರು. ಇವತ್ತು ಕೂಡ ಎಲ್ಲಿ ಕಂಡರು ಒಂದು ಅದೇ ಭಾವನೆ ಅದೇ ಪ್ರೀತಿ ಅದೇ ವಿಶ್ವಾಸದಂಗೆ. ನಿಮಗೆ ಗೊತ್ತಿತ್ತು ಅವ್ರ ಬಗ್ಗೆ ನಾನು ಹೆಚ್ಚು ಕೇಳೋಕ್ಕಾದ್ದಿಲ್ಲ. ಅಂಥ ಒಂದು ಸಂದರ್ಭ ನನಗೆ ಈಗ ನೆನಪಾಯಿತು. ಮತ್ತು ನಾವು ಇಲ್ಲಿ ಕೂತ್ಕೊಂಡಿದ್ದಿತ್ತು, ನಮ್ಮನ್ನು ಸ್ವಾಗತ ಮಾಡ್ರಿ, ಆಮೇಲೆ ಒಂದು ಹೂ ಕೊಟ್ರಿ ಇಲ್ಲಿ ಫಸ್ಟಿಗೆ. ಅಲ್ಲಿ ಕೂತ್ಕೊಂಡ ಮೇಲೆ ಇದೊಂದು ಶಾಲ್ ಹಾಕ್ರಿ, ಹಾಳಿ ಹಾಕು ಬಂದ್ರೆ ಎಲ್ಲರಿಗೆ ಹಾಳಿ ಹಾಕ್ರೆ ನನ್ನ ಬಿಟ್ರೆ ಹೊಯ್ ಹಾಳಿ ಅಂದೆ. ಇತ್ತಲೆ ಅಂದ್ರೆ ಕಡಿ ಅಲ್ಲ ಮರ್ರೆ ಬೋಳು ಮಂಡಿ. ಅದ್ರ ಮೇಲೆ ಇಲ್ಲ ನನ್ನ ತಮಾಷೆಗೆ ಹೇಳಿದೆ, ನಂಗೂ ಹಾಳಿ ಕೊಟ್ರು. ಯಾಕಂದ್ರೆ ಹಾಳಿ ಹಿಂಗೆ ಚುಂಪಳು ಚುಂಪಳು ಹಿಡಿದಿತ್ತು ನಮ್ಮ ಮಂಡಿಂಗೆ ಅಂತ ಇಲ್ಲ. ಅದಾಯಿತು, ಅದಾದ್ರ ಮೇಲೆ ನಾಟಕ ಮಾಡ್ತಾ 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 ನಾವು ಬೆಂಗಳೂರಿಗೆ ಒಂದು ನಾಟಕ ಮಾಡ್ತು. ಈಗ ಟೈಮ್ ಮೀರಿತ್ತು, ಪಟಪಟ ಬಿಟ್ಟು ಮಾತಾಡ್ತೀವಿ. ಮಾತಾಡೋಕ್ಕೆ ಸುಮಾರು ಜನ ಇದ್ದರು ನಮ್ಮ, ಮತ್ತು ನಮ್ಮ ಮನು ಹಂದಡಿಯವರು ಅವ್ರದ್ದು, ಅವರು ನನಗೆ ಅವರಿಗೂ ನನಗೂ ಅಷ್ಟಕ್ಕಷ್ಟೇ. ಯಾಕಂದ್ರೆ ಇವತ್ತು ಸಭೆ ಹೆಂಗೆ ಅವ್ರನ್ನ ಕರ್ಕಾತಿ ಹೇಳ್ತೀವ್ರಿ ಈಗ. ಮತ್ತು ಪ್ರಮೋದ್ ಶೆಟ್ಟರು ನಮ್ಮ
ಹಳೆಯ ಸ್ನೇಹಿತರು ಉಳಿದವರು ಕಂಡಿದ್ದ ಸಿನಿಮಾದಿಂದ ಕೊಂಗಾಟದ ಅಪ್ಪುಗೆಯ ಕಚ್ಕೊಳಿ ಮಾಡಿ ಚೀಂಟಿ ಗಿಂಡಿ ಹಿಜುಕಿ ಹಿಪ್ಪಳಿಸಿ ಮಾಡುವಂಥ ಫ್ರೆಂಡ್ ಅಲ್ಲಿ ಕೂತೀರ. ಅವರು ಕುಂದಾಪುರ ಕನ್ನಡವೇ, ಉಸಿರು ಹಸಿರು ರಕ್ತ ಪೂರ ಕುಂದಾಪುರ ಕನ್ನಡದ್ದೇ. ಸೊ ನಾನು ಬೆಂಗಳೂರು ನಾಟಕ ಮಾಡಿದೆ. ನಾಟಕ ಮಾಡಿದ ಗಳಿಕೆ ಕ್ಯಾಂಟಿನ್ ಹಂಗೆ ಹೇಳ್ತು, ನಮಗೆ ನಾಟಕ ಮಧ್ಯ ಆಪತಿ ಒಂದು 18 ಚಾ ಬೇಕಾತಂದೇಳಿ. ಆಯ್ತಾಯ್ತು ಮಧ್ಯ ಕಳಿಸಿ ಕೊಡ್ತು ಅಂದರು. ನಾಟಕ ಸೀರಿಯಸ್ ಸೀನ್ ಆತಾಯ್ತು. ಸನ್ನಿವೇಶ ಅಂತಂದರೆ ಹೀರೋಯಿನ್ ಇದ್ದಾಳು, ಅವಳು ಗಂಡ ಸತ್ತೋಯಿದ, ಯಾರು ಕೊಂದಿರು, ಅದು ವಿಷಯ. ಸಿಡಿಲು ಬಿಡಿದಂಥ ಒಂದು ಸನ್ನಿವೇಶ. ಅಪ್ಪ ಮರ್ತಾ, ಮಗಳು ಮರ್ತಿರ್ತಾಳೆ, ಆ ಕೂದಲೆಲ್ಲ ಹರ್ಕೊಂಡು ಕರ್ಮಣಿಯೆಲ್ಲ ಹರ್ಕೊಂಡು ಮಂಡಿಯೆಲ್ಲ ಚಲ್ಲಾ ಪಿಲ್ಲಿ ಮಾಡ್ಕೊಂಡು, ಅಪ್ಪ ನನ್ನ ಜೀವನ ಯಾಕೆ ಹಿಂಗಾಗ್ತಾಯಿತ್ತು ಅಯ್ಯೋ ಅಂತ ಇದ್ದಾಳು. ಅಪ್ಪ ಎಂತ ಮಾಡೋದು ಮಗ, ಮೋದಿ ಆತಿ ನನ್ನ ಕೈ ಕೊಟ್ಟ, ಮೋದಿ ಆದ ನೀ ಮಾಡ್ದ, ದೇವರಿಲ್ಲ ಮಗ, ದೇವರಿಲ್ಲ, ಆ ದೇವರು ದೇವರಲ್ಲ ಕಲ್ಲು ಅಂತ ಇದ್ದ. ಎಲ್ಲ ಜನ ಕಾಣ್ತಾ ಇದ್ರು, ನಾವೆಲ್ಲ ಕಾಣ್ತಾ ಇತ್ತು ಸೈಡ್ ಹಂಗೆ. ಹಾಂಗಂಬತ್ತಿಗೆ ಹೋಟ್ಲ್ ಹುಡುಗ ಮೆಟ್ಲತ್ಕ ಮೇಲೆ ಬಂದ ಸ್ಟೇಜಿಗೆ, 18 ಚಾ ಇತ್ತು ಅವನ ಕೈ. ಅವ ಹೊಸಬ, ನಾವು ಕಾಣ್ತೆ ಹೊಸ ಆರ್ಟಿಸ್ಟ್ ಯಾರಿದು, ಈ ಆ್ಯಕ್ಟ್ ಮಾಡೋರು 18 ಚಾ ಕಂಡುಕೊಂಡು ಚಾ ತೋರಿಸ್ತಾ ಇದ್ರು. ನಾ ಸೈಡ್ ಹಿಂಗೆ ಹಂಗೆ ಕಾಣ್ತಾ ಇದ್ದಿ. ಅವನಿಗೆ ಮತ್ತೆ ಆಚೆಗೋಗಿ ಆಚೆಗೆ ಹೋಗಿ ಅಂದಾಡಿ ಅವನ ಪುನಃ ಕೆಳಗಿಡಿಸಿ 18 ಚಾ ಆಚೆ ಒಳಗೆ ತಗೋಯ್ತು ನಾವು. ಇದು ಬೆಂಗಳೂರಿನ ಅದು ನಾಟಕದ ಯಾವತ್ತು ನೆನಪಿಪ್ಪಂಥದ್ದು. ಮನು ಹಂದೇಳಿಯವ್ರ ಬಗ್ಗೆ ನಂಗೆ ಒಂದು ನಿಜವಾಗಿ ಬೇಜಾರಿತ್ತು, ಅದನ್ನ ಅಲ್ಲಿ ಹೇಳಕ್ಕೆ ಅತ್ತು. ಯಾಕಂದರೆ ಅವ್ರನ್ನ ಏನಷ್ಟು ಆತ್ಮೀಯತೆ ಇರಲಿಲ್ಲ. ಮನು ಹಂದಾಡಿ ಅಂತ ಕೇಳಿದ್ದೀನಿ ನಾನು. ಇವರು ಬ್ರಹ್ಮವರ್ಧಗೆ ಯಾವುದೋ ಕಾಲೇಜಿಗೆ ಹೊತ್ತಿದ್ದೀರ ಅಂಬರು. ಬ್ರಹ್ಮವರ್ಧಂಗೆ ಜಯ ಭಾರತ್ ಟಾಕೀಸ್ ಅನ್ನು ಹೇಳಿದ್ದು ನನ್ನ ಪಿಕ್ಚರ್ ಕಮ್ಮಿ ಕೊಯ್ದು, ಪಿಕ್ಚರ್ ಕಮ್ಮಿ ಕೊಯ್ದು ಮುಂದೆ ಕೂಕೊಂಡಿದ್ವಿ. ಇವರು ಆಗಳಿಕೆ ಕಿಲಾಡಿ ನಂಗೆ ಗೊತ್ತಿಲ್ಲ, ಮನು ಹಂದಾಡಿ ಅಂತ ಗೊತ್ತಿಲ್ಲ, ಎಂಥದ್ದು ಗೊತ್ತಿಲ್ಲ. ಸ್ವಲ್ಪ ಪೂರ ಒಂದು ಹುಡುಗ ಗುಂಪಂಗೆ 6-7 ಜನ ಹುಡುಗರೊಟ್ಟಿಗೆ ಕೂತಿರು, ಪಿಕ್ಚರಿಗೆ ಬಂದಿರು. ಇವ್ರದ್ದೊಂದು ಸ್ಪೆಷಲ್ ಅಂತಂದರೆ ಎಂಥ ಚಾಲೆಂಜ್ ಹಾಕಿದ್ರೂ ಇವರು ಗೆದ್ದು ಬಿಡ್ತಾರಂಬರು ಸ್ಪಾಟಂಗೆ. ಇವತ್ತೀಗ ಇಲ್ಲ ಎಂತ ಮಾಡ್ತಾರೆ ರೆಡಿ ಅಂಬರು, ನಂಗೆ ಗೊತ್ತಿಲ್ಲ. ಇದು ಅಲ್ಲಿ ಫ್ರೆಂಡ್ಸ್ ಯಾರು ಹೇಳ್ರು, ಮನು ಏ ಮನು ನೀ ಚಾಲೆಂಜ್ ಹಂಗೆ ಇಲ್ವನಲ್ದ, ಮುಂದೊಂದು ಬೋಳು ಮಂಡಿ ಜನ ಇತ್ತಲ್ಲ, ಹೌದು ನೀನು ಹೊಡೆದ್ರೆ 1,000 ರೂಪಾಯಿ. ನಂಗೆ ಇದು ಎಂಥದ್ದು ಗೊತ್ತಿಲ್ಲ, ನನ್ನ ಪಾಡಿ ನಾನು ಪಿಕ್ಚರ್ ಶುರುವಾಗಿಲ್ಲ. ಮನು ಒಂದು ಅಡಿಯರು, ಹೌದಾ 1,000 ಗ್ಯಾರಂಟಿಯಾ, ಪಾ ಹೊಟ್ಟೆ ನನ್ನ ಕೆಪ್ಪಿ ಮೇಲೆ ಒಂದು ಕೊಟ್ಟು ನನಗೆ ಬೋಳಿ ಬಿಪ್ತ. ಹಾಂ ಎಂತ ಇವ್ರೆ ಕಂಡಿ ಲಕ್ಷ್ಮಣ ಅಲ್ದ, ಅಲ್ಲ ಲಕ್ಷ್ಮಣ ಅಲ್ಲ, ಸಾರಿ ಸಾರಿ ಮಾಡಿ ಸಾರಿ, ನನಗೆ ಒಬ್ರು ಸಾರಿ ಒಬ್ರು ಲಕ್ಷ್ಮಣ ಅಂದ್ರೆ ಸಾರಿ ಸಾರಿ. ಹಾಂ ಆಯ್ತಂದು ವೃದ್ಧ ನಂಗೆ, ಆಯ್ತು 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 ಆಯ್ತು, 1,000 ಕೊಡಿ ತಗೊಂಡ್ರು. ಒಂದು 10 ನಿಮಿಷ ಆಯಿತು, ಅವ್ರು ಪುನಃ ಇದು ಮಾಡ್ರು, ಇನ್ನೊಂದು ಹೊಡಿತ್ಯಾ 2,000 ಕೊಡತ್ತಂದ್ರು. ನಂಗೆ ಗೊತ್ತಿಲ್ಲ ಇದು, ಸ್ವಲ್ಪ ಹೊತ್ತು ಬಿಟ್ಟು ಮನೆಯವ್ರು ಬೀಡ ಮತ್ತೊಂದು ಕೊಟ್ಟು ಪಾಟ್ಟದಿ. ಅಯ್ಯ ಎಂತ ಮರ ಕೇಳಿ, ಅಯ್ಯ ಲಕ್ಷ್ಮಣ ನೆನಪಿಲ್ಲಯ್ಯ ನಿಮಗೆ, ಕೋಟೇಶ್ವರ ಹಬ್ಬದ ದಿವಸ ನಿಮ್ಮ ಪರ್ಸ್ ಕೇಳಬಿತ್ತು ನಾ ಹೆಕ್ಕಿ ಕೊಟ್ಟು, ಥ್ಯಾಂಕ್ಸ್ ಅಂದ್ರಿ. ಇಲ್ಲ ಇಲ್ಲ ನಾನಲ್ಲ ಲಕ್ಷ್ಮಣ ಅಲ್ಲ ಮರ್ರೆ, ನಾ ರಘು ಪಾಂಡೇಶ್ವರ ಅಂದೇಳಿ. ಹೌದಾ ಸೇಮ್ ಮರ್ರೆ, ಹೀಗೆ ನಿಮ್ಮ ಕಣಂಗೆ ಇದ್ರು. ಸಾರಿ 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 ಬೇಜಾರು ಮಾಡಿಬಿಡಿ ಸಾರಿ ಅಂದರು. ಅವ್ರು ಹಲ್ ಗ್ಲಾಸ್ ಎಲ್ಲ ಇತ್ತಲ್ಲ ಕೈಯೆಲ್ಲ ಮುಕ್ಕೊಂಡು ಹೇ ಅಂದರು. ಆಯ್ತಂದೆ ನಂಗೆ ಯಾಕೋ ಆ ಸೀಟ್ ರಗಳಿ ಅನಿಸ್ತು, ಉರಿತಾ ಇತ್ತು ಮಂಡಿ, ಮಂಡಿಗೆ ಕೂದಲಿಲ್ಲ ಬೋಳ ಮೆಲ್ಲ ಆಚೆ ಬದಿಗೆ ಕೂಕಂಡು. ರಗಳಿ ಬೇಡ ಇವ್ರದ್ದು ನೋಡಿ, ಇಲ್ಲಿ ಮತ್ತೆ ಇವ್ರದ್ದು ಚಾಲೆಂಜ್ ಆಯಿತು. 3ನೇ ಸಾರಿ ಹೊಡಿತೀಯಾ 3,000 ಕೊಡ್ತು. ಓ ರೈಟ್ ಅಂದ್ರೆ ಅಂಬ್ರಿ, ಇವ್ರು ನಂಗೆ ದೇವ್ರಾಣೆ ಗೊತ್ತಿಲ್ಲ, ನನ್ನ ಪಾಡಿ ಮಲ್ಕೋತೀರಿ. ಈಗ ಬಿಟ್ಟದ್ದು ಯಾವ ನಮ್ಮನೆ ಅಂತ್ರಿ, ಕೆಮಿಗೆಂಡಿ ಸೇರಿ ಪಾಟ್ ಹೊಯ್ ಎಂತಣ್ಣ ಮಂಡಿ ಸಮೇಲೆ ನಿಮ್ಗೆ ಹೊಯ್ ಲಕ್ಷ್ಮಣ್ಣ ನೀ ಇಲ್ಲಿದ್ರ್ಯಾ, ಅಲ್ಲೊಬ್ರಿಗೆ ಪಾಪ 2 ಸರಿ ಹೊಡೆದ್ ನಾನು ನೀ ಅಂತ ಮನು ಹಂದಾಡಿಯವರು ಅವರು ಅವತ್ತಿಂದ ಫ್ರೆಂಡ್ ಆದರು. ಅದನ್ನು ಇವತ್ತು ಅವ್ರನ್ನ ಕಾಮಕ್ಕೂ ನೆನಪಾಯ್ತು, ಎಲ್ಲೂ ಸಿಕ್ಕಿಲ್ಲ. ಈ ಅವ್ರು ಹಾಳಿ ಎಷ್ಟೊತ್ತಿಗೆ ಕಳಿಸಿದ್ರು ಕಾಂತ ಇದ್ದೀನ. ಸರಿ ಎಲ್ರಿಗೂ ಇಷ್ಟೊತ್ತು ಆಯ್ತು, ಇಷ್ಟೊತ್ತು ತನಕ ಈ ಒಂದು ಕೆಲಸದ ಗಡಿಬಿಡಿ ಹೆಂಗೂ ನಮ್ಮ ಭಾಷೆ ಬಗ್ಗೆ ಪ್ರೀತಿ ಇಟ್ಟು, ಈ ಸೆಕೆ ಹೆಂಗೂ ಎ ಸಿ ಇದ್ದರೂ ಸಮೇತ ಸೆಕೆ ಆಗ್ತೈತೆ, ಯಾಕಂದ್ರೆ ಮನುಷ್ಯರ ಹೀಟ್ ಜಾಸ್ತಿ, ಒಬ್ರೊಬ್ರು ಕೂತ ಹತ್ತತ್ರ. ಎಲ್ರಿಗೂ ಸಂಘಟಕರ ಪರವಾಗಿ, ನಮ್ಮ ಭಾಷೆ ಪರವಾಗಿ ನನ್ನ ವೈಯಕ್ತಿಕವಾದ ತುಂಬುರದಿದ ಕೃತಜ್ಞತೆ, ಪ್ರೀತಿ ಹಿಂಗೆ ಇರಲಿ. ಕುಂದಾಪುರ ಕನ್ನಡ ನಾವು ಜೀವನದಂಗೆ ಸಾಧನೆ ಮಾಡುವ ಹಠ ಸಾಧನೆ ಮಾಡೋದು ಬೇಡ ಯಾರ ಮೇಲೂ. ಥ್ಯಾಂಕ್ ಯು.